ಇದು ಪುನರ್ ಪುಳಿಯ ಹಣ್ಣು. ಇದರಲ್ಲಿ ಒಳ್ಳೆ ಕೆಂಪಾಗಿರುವಂತಹ ಒಂದು ಎಸೆನ್ಸನ್ನು ತೆಗಿಲಿಕ್ಕಾಗ್ತದೆ. ಹಾಗೆ ಎಲ್ಲರಿಗೂ ಗೊತ್ತಿರುವ ಹಾಗೆ ಇದನ್ನು ಉಪಯೋಗಿಸಿಕೊಂಡು ಜ್ಯೂಸನ್ನು ಮಾಡ್ತೇವೆ. ಅದಲ್ಲದೆ ಇದು ಒಂದೇ ಸೀಸನ್ನಲ್ಲಿ ಆಗುವಂತಹ ಹಣ್ಣಾದ ಕಾರಣ ಇದನ್ನು ವರ್ಷಪೂರ್ತಿಯಾಗಿ ಇಟ್ಟುಕೊಂಡು ನಮಗೆ ಬೇರೆ ಬೇರೆ ಉಪಯೋಗಗಳಿಗೆ ಉಪಯೋಗಿಸ್ಬೋದು. ಸಾರು ಮಾಡಲಿಕ್ಕೆ ಆಗ್ತದೆ, ಹುಳಿಯ ಬದಲಿಗೆ ಉಪಯೋಗಿಸ್ಲಿಕ್ಕೆ ಆಗ್ತದೆ. ಹೆಚ್ಚಿನವರಿಗೂ ಕೂಡ ಗೊತ್ತಿಲ್ಲದಂಥ ಸಂಗತಿ ಅಂತ ಹೇಳಿದರೆ ಪುನಾರ್ಪುಳಿಯ ಬೀಜದಲ್ಲಿ ಒಳ್ಳೆಯ ಒಂದು ಮದ್ದನ್ನು ತಯಾರು ಮಾಡ್ಬೋದು. ಸುಟ್ಟ ಗಾಯಗಳಿಗೆ ಉಪಯೋಗಿಸ್ತಾರೆ, ಹಾಗೆ ಕೆಲವೆಲ್ಲ ಬಾಂಬ್ಗಳಾಗಿ ಇದನ್ನು ಉಪಯೋಗ ಮಾಡ್ತಾರೆ. ಇವತ್ತು ನಾವು ಹಳ್ಳಿಯಲ್ಲಿ ಯಾವುದೆಲ್ಲ ರೀತಿಯಲ್ಲಿ ಈ ಪುನಾರ್ಪುಳಿ ಹಣ್ಣನ್ನು ಉಪಯೋಗಿಸ್ತಾರೆ ಅಂತೇಳಿ ನೋಡಲಿಕ್ಕೆ ಇದ್ದೇವೆ. ವಿಷಯ ತುಂಬ ಇಂಟ್ರೆಸ್ಟಿಂಗ್ ಆಗಿ ಉಂಟು, ಯಾವುದೆಲ್ಲ ರೀತಿಯಲ್ಲಿ ಉಪಯೋಗಿಸ್ತಾರೆ ಅಂತೇಳಿ ನೋಡುವ, ಬನ್ನಿ. ಫ್ರೆಂಡ್ಸ್, ಇಲ್ಲಿಗ ಇದು ಪುನಾರ್ಪುಳಿಯ ಮರ, ಈ ತೋಡಿನ ಬದಿಯಲ್ಲಿ ಆಗಿರುವಂಥದ್ದು. ಇದರಲ್ಲಿ ಪುನಾರ್ಪುಳಿ ಹಣ್ಣಾಗಿದೆ. ಈಗ ಮೇ ಲಾಸ್ಟ್ ಆಯಿತು, ಇದೀಗ ಸರಿಯಾಗಿ ಹಣ್ಣಲ್ಲಿ ಆಗುವಂಥ ಸಮಯ ಆಗಿದೆ. ಈ ಪುನಾರ್ಪುಳಿಯನ್ನು ಕೊಯ್ಲಿಕ್ಕೆ ಬೇಕಾಗಿ ಒಂದು ವ್ಯವಸ್ಥೆ ಮಾಡಿದ್ದೇವೆ ಇಲ್ಲಿ. ಪುನಾರ್ಪುಳಿಯನ್ನು ಕನ್ನಡದಲ್ಲಿ ಮುರುಗಲು ಹಣ್ಣು ಅಂತೇಳಿ ಕರೀತಾರೆ. ಸಾಮಾನ್ಯವಾಗಿ ಇದು ಕರಾವಳಿ ಭಾಗದ ಗುಡ್ಡ ಪ್ರದೇಶಗಳಲ್ಲೆಲ್ಲ ಕಾಣಲಿಕ್ಕೆ ಸಿಗುವಂಥ ಹಣ್ಣು. ಈಗ ಜನರು ಇದನ್ನು ಕೆಲವರೆಲ್ಲ ಬೆಳೀಲಿಕ್ಕೆ ಶುರು ಮಾಡಿದ್ದಾರೆ. ಇದರ ರುಚಿ ಅಂತ ಹೇಳಿದರೆ ಹುಳಿ ಮತ್ತು ಸಿಹಿ ಮಿಶ್ರಣವಾಗಿರ್ತದೆ. ಇದರ ಉಪಯೋಗ ನಾವು ಪಿತ್ತ ಶಮನವಾಗಿ ಉಪಯೋಗಿಸ್ಬೋದು, ಔಷಧೀಯವಾಗಿ ಉಪಯೋಗಿಸ್ಬೋದು, ಪಾನೀಯವಾಗಿ ಉಪಯೋಗಿಸ್ಬೋದು. ಈ ಅತ್ಯಂತ ಶರೀರದ ಉಷ್ಣತೆಯಿಂದಾಗಿ ನಮ್ಮಲ್ಲಿ ಗ್ಯಾಸ್ಟ್ರೈಟಿಸ್ಸು, ಅಜೀರ್ಣ ಇಂತಹ ಸಮಸ್ಯೆಗಳು ಬರ್ತದೆ. ಅದರಿಂದಾಗಿ ತಲೆತಿರುಕ ಇರ್ಬೋದು, ವಾಂತಿ ಇರ್ಬೋದು, ಸುಸ್ತು, ಇವೆಲ್ಲದಕ್ಕೆ ಅತ್ಯುತ್ತಮವಾದೊಂದು ಪರಿಹಾರ ಯಾವುದು? ಈ ಪುನರ್ಪುಳಿ. ಈಗ ನಮಗೆ ಹಣ್ಣುಗಳನ್ನೆಲ್ಲ ಕೊಯ್ದಾಗಿದೆ, ಇದರಿಂದ ಈಗ ಫ್ರೆಶ್ ಆಗಿರುವಂತಹ ಜ್ಯೂಸ್ ಮಾಡುವ. ಜ್ಯೂಸ್ ಮಾಡಲಿಕ್ಕೆ ಮೊದಲಿಗೆ ಇದರ ಬೀಜವನ್ನೆಲ್ಲ ಬೇರ್ಪಡಿಸಬೇಕು. ಮತ್ತು ಇದರ ಬೀಜವನ್ನೆಲ್ಲ ತೆಗೆದು ಕ್ಲೀನ್ ಮಾಡಿದ ನಂತರ ಫ್ರೆಶ್ ಆಗಿರುವಂಥ ಸಿಪ್ಪೆ ಹೀಗಿರ್ತದೆ ನೋಡಿ. ನಾನೀಗ ಒಂದು 4 ಗ್ಲಾಸಿನಷ್ಟು ಜ್ಯೂಸನ್ನು ಮಾಡ್ತಾ ಇದ್ದೇನೆ. ಅದಕ್ಕೊಂದು ಫ್ರೆಶ್ ಆಗಿರುವಂತಹ 8 ಸಿಪ್ಪೆ, ಅಂದರೆ 4 ಇಡೀ ಪುನರ್ಪುಳಿ ಆಯಿತು. ಅದನ್ನು ಹಾಕಿ ಅದಕ್ಕೆ ಸಿಹಿಗೆ ಬೇಕಾದರೆ ಸಕ್ಕರೆಯ ಬದಲು ಕಲ್ಲು ಸಕ್ಕರೆ ಅಥವಾ ಬೆಲ್ಲವನ್ನು ಉಪಯೋಗಿಸ್ಬೋದು. ಅದು ಹೇಗೂ ಸಾಕ್ತದೆ, ನಮಗೀಗ ಪಾನೀಯ ಅಂತೇಳಿ ಅಥವಾ ಜ್ಯೂಸ್ ಅಂತೇಳಿ ಕುಡಿಯುವಾಗ ಸಿಹಿ ರುಚಿ ಇದ್ದರೆ ಒಳ್ಳೆಯದಾಗ್ತದೆ. ಒಂದು ವೇಳೆ ಸಿಹಿ ರುಚಿ ಇಲ್ಲದೆ ಕುಡಿಲಿಕ್ಕೆ ಆಗ್ತದೆ ಅಂತೇಳಿ ಆದರೆ ಹಾಗೆ ಕೂಡ ಕುಡಿಬೋದು, ಅದು ಒಳ್ಳೆಯದೇ. ನಮಗೆ ಸಿಹಿಯ ರಸ ಅದಕ್ಕೆ ಬೇಕೇ ಬೇಕು ಅಂತ ಹೇಳಿದರೆ ನಮಗೆ ಬೆಲ್ಲ ಉಪಯೋಗ ಮಾಡ್ಬೋದು, ಇಲ್ಲ ಸ್ವಲ್ಪ ಜೇನು ಹಾಕ್ಕೊಳ್ಬೋದು. ತಂಪು ಬೇಕು ಅಂತ ಹೇಳಿದರೆ ಸ್ವಲ್ಪ ಒಂದು 4 ಐಸ್ ಕ್ಯೂಬ್ ಸಹ ಹಾಕಿದರೆ ತಂಪು ತಂಪಾಗಿ ಜ್ಯೂಸ್ ಕುಡಿಬೋದು. ಇದನ್ನು ಸೋಸಿಕೊಳ್ಬೇಕು. ಹಳ್ಳಿಯ ಹೆಚ್ಚಿನ ಎಲ್ಲ ಮನೆಗಳಲ್ಲಿ ಕೂಡ ಹೀಗೆ ಫ್ರೆಶ್ ಜ್ಯೂಸನ್ನು ಮಾಡೋದಕ್ಕಿಂತ ಒಣಗಿಸಿ ವರ್ಷಪೂರ್ತಿಯಾಗಿ ಇಟ್ಟುಕೊಂಡು ಉಪಯೋಗಿಸೋದೇ ಜಾಸ್ತಿ. ಸಿಪ್ಪೆಯನ್ನು ಒಣಗಿಸಬೇಕು ಅಂತೇಳಿ ಆದರೆ ಬೀಜವನ್ನೆಲ್ಲ ತೆಗಿಬೇಕಾಗ್ತದಲ್ವಾ, ಹಾಗಾಗಿ ಮನೆ ಮಂದಿ ಎಲ್ಲರೂ ಸೇರಿಕೊಂಡು ಒಂದು ಹೀಗಿರುವ ಕೆಲಸವನ್ನೆಲ್ಲ ಮಾಡುವಂಥದ್ದೊಂದು ಗಮ್ಮತ್ತು. ಪುನರ್ಪುಳಿ ಕೊಯ್ದು ತಂದು ಹೀಗೆ ಇಡೀ ತೊಳೆದು ಇದನ್ನು ಹೀಗೆ ಬೀಜ ಎಲ್ಲ ತೆಗೆದು ಕ್ಲೀನ್ ಮಾಡಿ ಒಣಗಿಸಬೇಕು, ಒಂದು 10-12 ಬಿಸಿಲಾಗಬೇಕು. ಒಳ್ಳೆ ಒಣಗಿಸಿ ಇಟ್ಟುಕೊಂಡ್ರೆ ಮಳೆಗಾಲದಲ್ಲಿ ಸಾರು ಮಾಡಲಿಕ್ಕೆ ಆಗ್ತದೆ. ಹೀಗಿರೋ ಒಣಗಿಸುವಂಥ ವಿಷಯಗಳಿಗೆ ಬೇಕಾಗಿ ಒಂದು ಸೋಲಾರ್ ಡ್ರೈಯರ್ ಎಲ್ಲ ಮಾಡಿದ್ದೇವೆ. ಹೀಗೆ ಮಳೆ ಎಲ್ಲ ಬರುವಾಗ ಉಂಟಲ್ಲ, ನಮಗೆ ಒಳಗೆ ಹೊರಗೆ ಇಡೋದು ಹೀಗಿರೋದು ಹೇಗೆ ಅಲಸಾಗ್ತಾ ಇತ್ತು ಹಪ್ಪಳ ಸಿಂಡಿಗೆ ಹೀಗೆ ಎಲ್ಲ ಮಾಡುವಾಗ. ಹಾಗಾಗಿ ಒಂದು ಹೀಗೆ ಇರೋದು ಬೇಕು ಅಂತ ಹೇಳಿಕೊಂಡು ಡ್ರೈಯರ್ ಮಾಡಿದ್ದು. ಈಗ ನಾವು ಫ್ರೆಶ್ ಆಗಿ ಗಿಡದಿಂದ ಕೊಯ್ದು ಹಣ್ಣು ಆ ಹಣ್ಣನ್ನೇನು ನಾವು ಬಿಡಿಸ್ತೇವೆ, ಆದರೆ ಆವಾಗಲೇ ರಸವನ್ನು ಉಪಯೋಗ ಮಾಡಬಹುದು. ಆದರೆ ಇದು ಬಹಳ ತಾತ್ಕಾಲಿಕ ಅಲ್ವಾ, ಇದು ಎಷ್ಟು ಹೆಚ್ಚು ಸಮಯಕ್ಕೆ ಬರೋದಿಲ್ಲ. ಆದರೆ ಇದನ್ನು ನಾವು ಒಣಗಿಸಿ ಅದು ನೀವು ಬಹುಶಃ ನಿಮ್ಮ ಚಾನಲಲ್ಲೆಲ್ಲ ಅದನ್ನು ವಿವರಿಸ್ಬೋದು ಯಾವ ರೀತಿ ಒಣಗಿಸೋದು ಅಂತ ಆ ಥರ ಎಲ್ಲ. ಬಟ್ ಆ ಒಣಗಿಸಿದ ಸಿಪ್ಪೆ ಏನಿದೆ ಅದನ್ನು ನೀರಲ್ಲಿ ನೆನೆ ಹಾಕಿ ಆ ನೀರನ್ನು ಖಾಲಿ ಹೊಟ್ಟೆಗೆ ಕುಡಿಯುವುದು ಅತ್ಯುತ್ತಮ, ತುಂಬ ಉಪಯೋಗ ಇದು. ಈ ತಲೆತಿರುಕ, ವಾಂತಿ, ಬಾಯಿಗೆ ರುಚಿ ಇಲ್ಲದಿರುವಂಥದ್ದು, ಇದು ನಮ್ಮ ಆಯುರ್ವೇದದಲ್ಲಿ ಏನು ಹೇಳ್ತೇವೆ ಅಂದರೆ ಪಿತ್ತವರ್ಧನ ಅಂತ ಹೇಳಿ ಹೇಳ್ತೇವೆ, ಅದರಿಂದ ಆಗುವ ಸಮಸ್ಯೆಗಳಿದು ಅದನ್ನು ಕಡಿಮೆ ಮಾಡ್ತದೆ ಅಂತೇಳಿ. ನಮ್ಮಲ್ಲಿ ಸಾಮಾನ್ಯವಾಗಿ ಓಡು ಪ್ರತಿ ವರ್ಷ ಕೂಡ ಇಟ್ಟಿರ್ತೇವೆ. ಪ್ರತಿ ವರ್ಷ ಈಗ ಕೊಯ್ದು ತಂದು ಅದನ್ನು ಒಣಗಿಸಿ ಮನೆಯಲ್ಲಿ ಒಂದು ಡಬ್ಬದಲ್ಲಿ ಇಟ್ಟಿರ್ತೇವೆ. ಅರ್ಜೆಂಟಿಗೆ ಆಗುವಾಗ ಸಾರು ಅದರದ್ದೇ, ಸಾರು ಮಾಡಿದರೆ ಒಳ್ಳೆಯ ರುಚಿ. ಹಾಗೆ ಅದರಲ್ಲಿ ಲಾಸ್ಟಿಗೆ ಈಗ ಮಜ್ಜಿಗೆ ಎಲ್ಲ ಹಾಕಿ
ಆ ಮಜ್ಜಿಗೆಯೊಟ್ಟಿಗೆ ಸೇರಿಸಿಕೊಂಡು ಈ ಸಾರನ್ನು ಕುಡಿಯುವಂಥದ್ದು. ಒಣಗಿಸಿಟ್ಟಂಥ ಈ ಓಡಿನಿಂದ ನನ್ನಮ್ಮ ಸಾರು ಮಾಡ್ತಾ ಇರ್ತಾರೆ. ಇದಕ್ಕೆ ಬೇಳೆ ಎಲ್ಲ ಎಂತ ಹಾಕ್ಲಿಕ್ಕಿಲ್ಲ, ಹಾಗೆ ಮಸಾಲೆ ಕಡಿಲಿಕ್ಕೆ ಕೂಡ ಅಂತ ಇಲ್ಲ, ರಪ್ಪ ಮಾಡಲಿಕ್ಕಾಗುವಂಥ ಒಂದು ಸಾರಿದು. ಪುನರ್ಪುಳಿ ಓಡಿನ ಸಾರಿಗೆ ಒಂದು 10-12 ಸಿಪ್ಪೆಯನ್ನು ಹಾಕಿ ಉಪ್ಪು ಬೆಲ್ಲ ಇದು ಗಾಂಧಾರಿ ಮೆಣಸಿನ ಒಣಗಿಸಿದ ಹುಡಿ ಇದನ್ನೊಮ್ಮೆ ತೊಳೆದುಕೊಳ್ಬೇಕು. ಈಗ ಸಿಪ್ಪೆಯನ್ನು ತೊಳೆದಾಯಿತು, ಅದಕ್ಕೆ ಈಗ ನೀರು ಹಾಕಿ ಕುದಿಲಿಕ್ಕೆ ಇಡುದು. ಸರಿ, ಚೆನ್ನಾಗಿ ಕುದೀಲಿ. ರೆಡಿ ಬಿಡಿಗೆ ಟೊಮೆಟೊ ಎಲ್ಲ ಇಲ್ಲದಿದ್ದರೆ ಪುನರ್ಪುಳಿ ಸಾರು. ಸ್ವಲ್ಪ 2 ನಿಮಿಷ ಸರಿ ಕುದಿದು ಬತ್ತಬೇಕು. 2 ನಿಮಿಷ 5 ನಿಮಿಷ ಬತ್ತಿದ್ರು ತೊಂದರೆ ಇಲ್ಲ, ಒಳ್ಳೆ ಟೇಸ್ಟ್ ಆಗ್ತದೆ. ಅದಕ್ಕೆ ರುಚಿ ನೋಡಿ ಉಪ್ಪು ಬೆಲ್ಲ ಸಾಲದಿದ್ದರೆ ವಾಪಸ್ ಹಾಕ್ಬೋದು. ಚೆನ್ನಾಗಿ ಕುದಿದು ಬತ್ತಲಿಕ್ಕೆ ಶುರು ಆಯಿತು ನೋಡಿ ಸಾರು. ಸುಲಭವಾಗಿ ಮಾಡಲಿಕ್ಕೆ ಆಗ್ತದೆ. ಪುನರ್ಪುಳಿಯ ಸಿಪ್ಪೆ, ಉಪ್ಪು, ಬೆಲ್ಲ ಮತ್ತು ಖಾರಕ್ಕೆ ಮೆಣಸು ಯಾವುದು ಸಹ ಆಗ್ತದೆ. ನಾವೀಗ ಗಾಂಧಾರಿ ಮೆಣಸಿನ ಹುಡಿಯನ್ನು ಹಾಕಿದ್ದಿಲ್ಲ. ಈಗ ಮತ್ತೆ ಒಂದು ಲಾಸ್ಟಿಗೆ ಒಂದು ಬೆಳ್ಳುಳ್ಳಿಯ ಒಗ್ಗರಣೆಯನ್ನು ಹಾಕ್ತಾ ಇದ್ದಾರೆ ನೋಡಿ ಅಮ್ಮ. ಬೆಳ್ಳುಳ್ಳಿ ಸರಿಯಾಗಿ ಬೆಂದ ಮೇಲೆ ಸಾಸಿವೆ ಮತ್ತು ಒಂದು ಮೆಣಸು ಹಾಕಿ ಸಾಸಿವೆ ಹೊಟ್ಟೆ ಅವು ಸಾರಿಗೆ ಹಾಕಿಬಿಟ್ರೆ ಆಯಿತು, ಸಾರು ರೆಡಿ. ಈ ಬೆಳ್ತಿಗೆ ಅನ್ನಕ್ಕೆಲ್ಲ ಉಂಟಲ್ಲ, ಇದು ಹೇಳಿ ಮಾಡಿಸಿದ ಸಾರು ಫಸ್ಟ್ ಕ್ಲಾಸ್ ಆಗ್ತದೆ ಮಾತ್ರ. ಪುನರ್ಪುಳಿ ಓಡನ್ನು ಒಣಗಿಸುವ ಮೊದಲೇ ಇದರಿಂದ ಒಂದು ಎಸೆನ್ಸನ್ನು ತೆಗಿಲಿಕ್ಕೆ ಆಗ್ತದೆ. ಹಾಗೆ ಅದನ್ನು ತೆಗೆಯುವಂತಹ ವೀಡಿಯೋವನ್ನು ನಾನು ಮೊದಲೇ ಮಾಡಿದ್ದೆ. ನೀವು ಒಂದು ವೇಳೆ ನೋಡಲಿಲ್ಲ ಅಂತ ಹೇಳಿದರೆ ನೋಡುವವರಿಗೋಸ್ಕರ ಐ ಬಟನ್ನಲ್ಲಿ ವೀಡಿಯೋವನ್ನು ಕೊಟ್ಟಿರ್ತೇನೆ, ಖಂಡಿತವಾಗಿ ನೀವು ನೋಡಿಕೊಳ್ಳಿ. ಕರ್ಮಣ್ಣ, ಈಗ ಇದರದ್ದು ಸಿಪ್ಪೆಯ ಬಗ್ಗೆ ಉಪಯೋಗಗಳು ಅಂತೇಳಿ ನಮಗೆ ಎಲ್ಲರಿಗೆ ಸಹ ಸಾಮಾನ್ಯವಾಗಿ ಪರಿಚಯ ಉಂಟು. ನಾವು ಅದನ್ನು ಒಣಗಿಸುವುದು, ಸರ್ಬತ್ ಹೀಗಿರುವುದೆಲ್ಲ ಮಾಡ್ತೇವೆ. ಆದರೆ ಇದರಲ್ಲಿ ಇದರ ಬೀಜ ಉಂಟಲ್ಲ, ಬೀಜ ಮತ್ತು ರಸವನ್ನು ಯಾವ ರೀತಿಯೆಲ್ಲ ಉಪಯೋಗಿಸ್ಬೋದು ಅಂತ. ಮೊದಲಿಗೆ ಸಾಂಪ್ರದಾಯಿಕವಾಗಿ ಅದರ ಬೀಜವನ್ನು ಒಣಗಿಸಿ ಅದರಿಂದ ಎಣ್ಣೆ ತೆಗೆಯುವ ವಿಧಾನ ಇತ್ತು. ಬೆಂಕಿತಾಗಿದ್ದಕ್ಕೆಲ್ಲ ದಿವ್ಯ ಔಷಧ ಅದು. ಈಗಲೂ ಕೂಡ ಆಯುರ್ವೇದ ಪಂಡಿತರೆಲ್ಲ ಅದನ್ನು ಕೊಡ್ತಾರೆ. ಪುನರ್ಪುಳಿಯ ತುಪ್ಪವನ್ನು ಕಾವಲಿಗೆ ಹಚ್ಚಿ ದೋಸೆ ಹೊಯ್ದರೆ ಸ್ವಾಭಾವಿಕವಾಗಿ ನಮ್ಮ ಶರೀರದಲ್ಲಿ ಉಂಟಾಗುವ ಕೊಲೆಸ್ಟ್ರಾಲ್ ಇತ್ಯಾದಿಗಳು ಕಡಿಮೆ ಆಗ್ತದೆ. ಅದಕ್ಕೆ ಬೇರೆ ಯಾವ ಔಷಧಿ ಬೇಕಾಗುವುದಿಲ್ಲ. ಹಾಗೆ ಪುನರ್ಪುಳಿಯ ಇನ್ನೊಂದು ಕಾಡು ಪ್ರಭೇದ ಉಂಟು. ಅದರ ತುಪ್ಪದಿಂದ ನಮ್ಮ ಅರ್ಧಾಳ ಅಂತ ನಮ್ಮ ಭೂತ ಕಟ್ಟುವವರು ಮುಖ್ಯವಾಗಿ ಬೆಂಕಿಯೊಂದಿಗೆ ಆಟ ಅಂತ ಹೇಳ್ಬೋದು. ಈ ವಿಷ್ಣುಮೂರ್ತಿ ಇತ್ಯಾದಿ ಕೆಲವು ಭೂತಗಳಿಗೆ ಆ ಮುಖದ ರಕ್ಷಣೆಗೋಸ್ಕರ ಅವರು ಈ ಅರ್ಧಾಳ ಈ ಆ ಪುನರ್ಪುಳಿಯ ತುಪ್ಪವನ್ನು ಹಚ್ಚಿಕೊಂಡೇ ಆ ಬಣ್ಣ ಹಚ್ಚುತ್ತಾರೆ. ಅದು ನಮ್ಮ ಚರ್ಮದ ರಕ್ಷಣೆ ಸರಿಯಾಗಿ ಮಾಡ್ತದೆ. ಹಾಗೆ ಅದು ಪ್ರಚಾರದಲ್ಲಿ ಅಷ್ಟೇ ಆಗಿಲ್ಲದಿದ್ದರೂ ಕೂಡ ಪುನರ್ಪುಳಿಯಲ್ಲಿ ಅಂತ ಹಲವಾರು ಹಿಡನ್ ಮೆಡಿಸಿನಲ್ ವ್ಯಾಲ್ಯೂಸ್ ಇದೆ. ಪುನರ್ಪುಳಿಯ ಬೀಜದಿಂದ ಎಣ್ಣೆ ತೆಗೆಯುವಂತಹ ವಿಡಿಯೋನ ನಾನು ಮೊದಲೇ ಮಾಡಿದ್ದೆ ಆಯಿತಾ. ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಷಯಗಳು, ಹೀಗೆ ಸಹ ಉಂಟಾ ಅಂತೇಳಿ ಅನಿಸುವಂಥ ವಿಷಯಗಳು ಅದೆಲ್ಲ. ಹಾಗೆ ಇವತ್ತಿನ ಈ ಮಾಹಿತಿ ಕೂಡ ನಿಮಗೆಲ್ಲರಿಗೂ ತುಂಬ ಇಷ್ಟ ಆಯಿತು ಅಂತೇಳಿ ಭಾವಿಸ್ತೇನೆ. ಇದರ ಬಗ್ಗೆ ನಮಗೆ ಈಗ ನಾವು ಹೇಳಿದ್ದಲ್ಲದೆ ಇನ್ನೂ ಕೂಡ ಹೆಚ್ಚಿನ ವಿಷಯಗಳು ನಿಮಗೆ ಗೊತ್ತುಂಟು ಅಂತೇಳಿ ಆದರೆ ಖಂಡಿತವಾಗಿಯೂ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗಾದರೆ ಮುಂದಿನ ವಿಡಿಯೋದಲ್ಲಿ ಹೊಸತೊಂದು ವಿಷಯದೊಟ್ಟಿಗೆ ಸಿಗುವ. ನಮಸ್ಕಾರ.